ಹಾಯ್ ಹಲೋ, ನಮಸ್ಕಾರ ವೀಕ್ಷಕರೇ. ವಿ ಸಿ ಪ್ರಾಪರ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಹೇಶ್ ಭೂಪತಿ. ವಿ ಸಿ ಪ್ರಾಪರ್ಟಿ ತೋರಿಸ್ತಾ ಇರುವಂತಹ ಪ್ರಾಪರ್ಟಿ ಈಸ್ಟ್ ಫೇಸಿಂಗ್ ಬಿಲ್ಡಿಂಗ್, ಈಸ್ಟ್ ಡೋರ್ ಇರುವಂತಹ ಲಕ್ಸುರಿ ಇಂಡಿಪೆಂಡೆಂಟ್ ಹೌಸ್ ಬಿಡಿಎ ಪ್ರಾಪರ್ಟಿ ಆಗಿದೆ. ಈ ಪ್ರಾಪರ್ಟಿಯಿಂದ ವಾಜ್ರಳ್ಳಿ ಮೆಟ್ರೋ ಸ್ಟೇಷನ್, ದೊಡ್ಕಲ್ಸಂದ್ರ ಮೆಟ್ರೋ ಸ್ಟೇಷನ್ ಜೊತೆಗೆ ತಲಗಟ್ಪುರ ಮೆಟ್ರೋ ಸ್ಟೇಷನ್ 1.3 ಕಿಲೋಮೀಟರ್ ದೂರದಲ್ಲಿ ಬರುವಂತಹ ಲೊಕೇಶನ್ ಅಲ್ಲಿ ಈ ಪ್ರಾಪರ್ಟಿ ಇರುವಂತದ್ದು. ಈ ಪ್ರಾಪರ್ಟಿ ಬಿಡಿಎ ಪ್ರಾಪರ್ಟಿ ಆಗಿದ್ದು ಕನಕಪುರ ರೋಡ್ ಗೆ ತುಂಬಾ ಹತ್ತಿರದಲ್ಲಿ ಈ ಪ್ರಾಪರ್ಟಿ ಇದೆ. ಈ ಪ್ರಾಪರ್ಟಿಲಿ ನಮಗೆ 3 ಬೆಡ್ರೂಮ್ಗಳು ಬರುತ್ತೆ. 3 ಬೆಡ್ರೂಮಲ್ಲಿ 3 ಕಾಟ್ಗಳು ಕೂಡ ಇದೆ. ಲಕ್ಸುರಿ ಆಗಿ ಇಂಟೀರಿಯಲ್ ಮಾಡಿರುವಂತಹ ಪ್ರಾಪರ್ಟಿ ಈ ಪ್ರಾಪರ್ಟಿ ಆಗಿದೆ. ಈ ಪ್ರಾಪರ್ಟಿ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ಯಾರಾದ್ರೂ ನಮ್ಮ ವಿ ಸಿ ಪ್ರಾಪರ್ಟಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ವೀಕ್ಷಕರ, ಈಗ ನೋಡಬಹುದು ಮನೆ ಮುಂದೆಗಡೆ ನಮಗೆ 30 ಅಡಿಗಳ ಟಾರ್ ರೋಡ್ ಇದೆ. ಪ್ರೆಸೆಂಟ್ ನಮಗೆ ಡ್ರೈನೇಜ್ ವರ್ಕ್ ಮತ್ತೆ ಕಾವೇರಿ ವರ್ಕ್ ಕೂಡ ನಮಗೆ ಪ್ರೆಸೆಂಟ್ ರನ್ ಆಗಿದೆ. ನಿಮ್ಮ ಹೆಸರು ಮೇಲೆ ಸೇಲ್ ಡೀಡ್ ಆದ್ಮೇಲೆ ವಿತಿನ್ 15 ಡೇಸ್ ಅಲ್ಲಿ ನಿಮಗೆ ಕಾವೇರಿ ಮೀಟರ್ ಹಾಕಿಸ್ಕೊಂಡ್ರೆ ಕಾವೇರಿ ವಾಟರ್ ಕೂಡ ನಮಗೆ ಮನೆ ಒಳಗಡೆ ಎಂಟ್ರಿ ಆಗುತ್ತೆ. ಎಲಿವೇಶನ್ ವೈಸ್ ಅಲ್ಲಿ ನೋಡಬಹುದು ಇಲ್ಲಿ ಬಂದ್ಬಿಟ್ಟು ನಮಗೆ ನ್ಯಾಚುರಲ್ ಸ್ಟೋನ್ ನ ಯೂಸ್ ಮಾಡಿದ್ದಾರೆ. ಮೇಲ್ಗಡೆ ಟಫಾನ್ ಗ್ಲಾಸ್ ಮತ್ತೆ ಸ್ಟ್ರಕ್ಚರ್ ಅಲ್ಲಿ ಯೂಸ್ ಮಾಡಿರುವಂತದ್ದು. ಈ ಪೋರ್ಷನ್ ಅಲ್ಲಿ ನಮಗೆ ಡಿಸೈನ್ ಅಲ್ಲಿ ನಮಗೆ ಮ್ಯಾಟ್ ಫಿನಿಶಿಂಗ್ ಯೂಸ್ ಆಗಿರುವಂತಹ ಪೈಂಟ್ ನ ಯೂಸ್ ಮಾಡಿ ಒಳ್ಳೆ ಎಲಿವೇಶನ್ ನ ನಮಗೆ ತಂದುಕೊಟ್ಟಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಮನೆ ಒಳಗಡೆ ಎಂಟ್ರಿ ಆಗೋಣ. ಇದು ಫುಲ್ ನಮಗೆ ಕವರ್ಡ್ ಆಗಿರುವಂತಹ MS ಅಲ್ಲಿ ಹೆವಿ ಗೇಜ್ ಅಲ್ಲಿ ಕಂಪ್ಲೀಟ್ ಆಗಿರುವಂತಹ ಗೇಟು. ಈ ಪೋಸ್ಟ್ ಅಲ್ಲಿ ಫುಲ್ ಕವರ್ ಆಗಿರುವಂತದ್ದು. ಒಳ್ಳೆ ನಮಗೆ ಲೇಸರ್ ಕಟ್ಟಿಂಗ್ ಅಲ್ಲಿ ಮತ್ತೆ ಒಳ್ಳೆ ಎಲಿವೇಶನ್ ಅಲ್ಲಿ ಕೂಡ ನಮಗೆ ಡಿಸೈನ್ ವರ್ಕ್ ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಈಗ ನಾವು ಕಾರ್ ಪಾರ್ಕಿಂಗ್ ಅಪೋಸಿಟ್ ಅಲ್ಲಿ ಇದೀವಿ. ಈ ಕಾರ್ ಪಾರ್ಕಿಂಗ್ ನ ನೋಡಬಹುದು ಫ್ಲೋರಿಂಗ್ ಬಂದ್ಬಿಟ್ಟು ನಮಗೆ ವೆಟ್ರೋಫಿಟರ್ಸ್ ನ ಯೂಸ್ ಮಾಡಿದ್ದಾರೆ. ಅದು ಕೂಡ ನಮಗೆ ಮ್ಯಾಟ್ ಫಿನಿಶಿಂಗ್ ಇರುವಂತಹ ವೆಟ್ರೋಫಿಟರ್ಸ್ ನ ಯೂಸ್ ಮಾಡಿರುವಂತದ್ದು. ಒಂದು ಕಾರ್ ಪಾರ್ಕಿಂಗ್ ಜೊತೆಗೆ ಒಂದು 4-5 2 ವೀಲರ್ ಕೂಡ ನಾವು ಪಾರ್ಕ್ ಮಾಡ್ಕೊಬಹುದು. ಅಷ್ಟು ವ್ಯವಸ್ಥೆ ಈ ಕಾರ್ ಪಾರ್ಕಿಂಗ್ ಅಲ್ಲಿ ಇದೆ. ಇಲ್ಲಿ ಎಕ್ಸಾಕ್ಟ್ ನಮಗೆ ನಾರ್ತ್ ಈಸ್ಟ್ ಬರುತ್ತೆ. ಈ ನಾರ್ತ್ ಈಸ್ಟ್ ಅಲ್ಲಿ ನಮಗೆ ಬೋರ್ವೆಲ್ ಮತ್ತೆ ಸಂಪಿಗೆ ಪ್ರಾವಿಷನ್ ಕೂಡ ಮಾಡಿರುವಂತದ್ದು. ಈ ಸ್ಟೇರ್ ಕೇಸ್ ಏನಿದೆ, ಈ ಸ್ಟೇರ್ ಕೇಸ್ ಅಲ್ಲಿ ಕೂಡ ನಮಗೆ ಸೇಫ್ಟಿ ವೈಸ್ ಅಲ್ಲಿ MS ಗೇಟ್ ಕೂಡ ನಮಗೆ ವರ್ಕ್ ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಈ ಪೋರ್ಷನ್ ಅಲ್ಲಿ ನಮಗೆ ಗ್ಯಾಸ್ ಗೆ ಪ್ರಾವಿಷನ್ ವಿತ್ ರೆಗ್ಯುಲೇಟರ್ ಕೂಡ ನಮಗೆ ಹಾಕೊಟ್ಟಿರುವಂತದ್ದು. ವಿತ್ ಸ್ಟೋರೇಜ್ ಕೂಡ ನಾವು ಯೂಸ್ ಮಾಡ್ಕೊಬಹುದು ಈ ಸ್ಟೇರ್ ಕೇಸ್ ಕೆಳಗಡೆ. ಬಟ್ ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ, ಈ ಪಾರ್ಕಿಂಗ್ ನ ನೋಡಬಹುದು ಲೆಫ್ಟ್ ಸೈಡ್ ಇಂದ ರೈಟ್ ಸೈಡ್ ವರೆಗೂ ಫುಲ್ ನಮಗೆ 2x4 ವೆಟ್ರೋಫಿಟಲ್ಸ್ ವಿತ್ ಬಾರ್ಡರ್ ಗಳಿಗೆ ಕೂಡ ನಮಗೆ ಡಿಸೈನ್ ನ ವರ್ಕ್ ಮಾಡ್ಕೊಟ್ಟಿರುವಂತದ್ದು. ಶೂ ರ್ಯಾಕ್ ಅಲ್ಲಿ ನಮಗೆ ಪ್ರಾವಿಷನ್ ಮಾಡ್ಕೊಟ್ಟಿದ್ದಾರೆ. ಎಲೆಕ್ಟ್ರಿಕ್ ವರ್ಕ್ ಕೂಡ ನಮಗೆ ಇಲ್ಲೇ ಕಂಪ್ಲೀಟ್ ಆಗಿದೆ. ಈ ಪೋರ್ಷನ್ ಫುಲ್ ನಮಗೆ ಎಲೆಕ್ಟ್ರಿಕ್ ವರ್ಕ್ ಕಂಪ್ಲೀಟ್ ಆಗಿರುವಂತದ್ದು. ವುಡ್ ವಿಷಯದಲ್ಲಿ ಬಂದ್ರೆ ಪ್ರತಿ ಒಂದು ವುಡ್ ಕೂಡ ನಮಗೆ ಟೀ ಕುಡ್ಡೆ ಯೂಸ್ ಮಾಡಿರುವಂತದ್ದು. ಪಾರ್ಕಿಂಗ್ ಫುಲ್ ನಮಗೆ ಟೈಲ್ಸ್ ಅಲ್ಲಿ ಆಗಿರುವಂತದ್ದು. ಈಸಿ ಮೇಂಟೆನೆನ್ಸ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಸೆಮಿ POP ವರ್ಕ್ ಕೂಡ ನಮಗೆ ಕಂಪ್ಲೀಟ್ ಆಗಿದೆ. ಅದ್ರ ಜೊತೆಗೆ ಒಂದು ಚಿಕ್ಕದಾಗಿರುವಂತಹ ರೆಂಟಲ್ ಇನ್ಕಮ್ ಪ್ರಾಪರ್ಟಿ ಎಕ್ಸ್ಪೆಕ್ಟ್ ಮಾಡುವ ಅಷ್ಟು ಮನೆ ಕೂಡ ನಮಗೆ ಪ್ರಾವಿಷನ್ ನ ಮಾಡಿಕೊಟ್ಟಿದ್ದಾರೆ. ಈ ಪಾರ್ಕಿಂಗ್ ಆಪೋಸಿಟ್ ಅಲ್ಲಿ ಇರುವಂತಹ 1 BHK ಹೌಸ್ ಇದು. ಎಂಟ್ರೆನ್ಸ್ ಆಗಿದ ತಕ್ಷಣನೇ ಇದು ನಮಗೆ ಚಿಕ್ಕದಾಗಿ ಬರುವಂತಹ ಹಾಲು. ಇಲ್ಲಿ ನಮಗೆ TV ಕ್ಯಾಬಿನೆಟ್ ಪ್ರಾವಿಷನ್ ಕೂಡ ನಮಗೆ ಮಾಡಿಕೊಟ್ಟಿದ್ದಾರೆ. ಎಕ್ಸಾಕ್ಟ್ ವಾಯು ಮೂಲೆಯಲ್ಲಿ ಅಂದ್ರೆ ಸೆಕೆಂಡ್ ಆಪ್ಷನ್ ಅಲ್ಲಿ ಈ ಮನೆಗೆ ಮಾತ್ರ ಸೆಕೆಂಡ್ ಆಪ್ಷನ್ ಅಲ್ಲಿ ಬರುವಂತಹ ಕಿಚನ್ ಪ್ರಾವಿಷನ್ ಕೂಡ ಮಾಡಿಕೊಟ್ಟಿರುವಂತದ್ದು. ಈಗ ಪ್ರೆಸೆಂಟ್ ಕಾರ್ಪೆಂಟರ್ ಯೂಸ್ ಮಾಡ್ತಾ ಇದಾರೆ, ಇಲ್ಲಿ ಇರೋ ಕೆಲಸದವರು ಇದನ್ನ ಯೂಸ್ ಮಾಡ್ತಾರಂತದ್ದು. ಈ ಪೋರ್ಷನ್ ಬಂದ್ಬಿಟ್ಟು ನಮಗೆ ಕಿಚನ್, ಚಿಕ್ಕದಾಗಿರುವಂತಹ ಕಿಚನ್. ಇದು ಹಾಲು, ಇದು 1 BHK ಹೌಸ್. ಇದು 1 BHK ಬರುತ್ತೆ. ಜಸ್ಟ್ ಒಂದು ರೂಮು, ಆರಾಮಾಗಿ ಒಂದು ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬಹುದು ಅಷ್ಟು ಜಾಗ ಇದೆ. ಒಂದು ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ, ಜಸ್ಟ್ POP ವರ್ಕ್ ಕೂಡ ನಮಗೆ ಮಾಡಿರುವಂತದ್ದು. ಹಿಂದೆಗಡೆ ನಮಗೆ 2 ಅಡಿ ಸೆಟ್ ಬ್ಯಾಕ್ ಪ್ರಾವಿಷನ್ ಕೂಡ ನಮಗೆ ಬಿಟ್ಟಿದ್ದಾರೆ. ಆ ಮನೆಯವರು ಬಿಟ್ಟಿದ್ದಾರೆ, ಈ ಮನೆಯವರು ಬಿಟ್ಟಿರುವಂತದ್ದು ಸೆಟ್ ಬ್ಯಾಕ್ ಪ್ರಾವಿಷನ್. ಇವು ವುಡ್ ವಿಷಯದಲ್ಲಿ ಬಂದ್ರೆ ಪಾಲಿಶಿಂಗ್ ಡೋರ್ ಬರುತ್ತೆ ಮತ್ತೆ ಟೀ ಕುಡ್ ನ ಯೂಸ್ ಮಾಡಿದ್ದಾರೆ. ಇದು ಜಸ್ಟ್ 1 BHK ಹೌಸ್ ಬರುತ್ತೆ. ಚಿಕ್ಕದಾಗಿ ಒಂದು ರೆಂಟಲ್ ಇನ್ಕಮ್ ಪ್ರಾಪರ್ಟಿ ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ಮನೆ ಈ ಪೋಸ್ಟರ್ ನಲ್ಲಿ ಬಿಲ್ಡ್ ಮಾಡಿದ್ದಾರೆ. ಇದು ಕಾಮನ್ ಬಾತ್ರೂಮು, 2x4 ಬೆಡ್ರೂಮ್ ಟೈಲ್ಸ್, ವಿಂಡೋ, ಎಕ್ಸಿಟ್ ಫ್ಯಾನ್ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಟೈಲ್ಸ್ ಮೇಲೆ ಬಾರ್ಡರ್ ಗ್ರಾನೈಟ್ ಕೂಡ ಕೊಟ್ಟಿರುವಂತದ್ದು. ವೆಸ್ಟರ್ನ್ ಕಮೋಡ್ ನ ಹಾಕೊಡ್ತಾರೆ, ಬಟ್ ವರ್ಕ್ ನಮಗೆ ಪೆಂಡಿಂಗ್ ಇದೆ, ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಇದು ರೆಂಟಲ್ ಇನ್ಕಮ್ ಪ್ರಾಪರ್ಟಿ, ಮೇಲ್ಗಡೆ ಓನರ್ ಇದ್ದು ಕೆಳಗಡೆ ರೆಂಟಲ್ ಇನ್ಕಮ್ ಪ್ರಾಪರ್ಟಿ ಬರುವಂತಹ ಮನೆ ಈ 1 BHK ಹೌಸು. ಬನ್ನಿ ವೀಕ್ಷಕರೇ, ಈಗ ಫಸ್ಟ್ ಫ್ಲೋರ್ ಹೋಗೋಣ. ಈ ಫಸ್ಟ್ ಫ್ಲೋರ್ ಹೋಗ್ಬೇಕಾದ್ರೆ ನೋಡಬಹುದು ಗ್ರಾನೈಟ್ ಬಂದ್ಬಿಟ್ಟು ನಮಗೆ 45 mm ಗ್ರಾನೈಟ್ ನ ಯೂಸ್ ಮಾಡಿದ್ದಾರೆ. ಲಪತ್ರ ಅಂದ್ರೆ ಆಂಟಿಸ್ಕೆಟ್ ಗ್ರಾನೈಟ್ ನ ಯೂಸ್ ಮಾಡಿದ್ದಾರೆ ವಾಲ್ಗಳಿಗೆ. ಈ ಪೋರ್ಷನ್ ವಾಲ್ ಏನ್ ಬರುತ್ತೆ, ಈ ವಾಲ್ಗೂ ಕೂಡ ನಮಗೆ ಗ್ರಾನೈಟ್ ನ ಯೂಸ್ ಮಾಡಿರುವಂತದ್ದು. ಲೆಫ್ಟ್ ಸೈಡ್ ಅಲ್ಲಿ ಬರೋ ವಾಲ್ಗಳಿಗೆಲ್ಲ ನಮಗೆ ಟೈಲ್ಸ್ ನ ಯೂಸ್ ಮಾಡಿದ್ದಾರೆ. ಇಲ್ಲಿ ಎಲಿವೇಶನ್ ವೈಸ್ ಅಲ್ಲಿ ಕೂಡ ನಮಗೆ ಗ್ರಿಲ್ ವರ್ಕ್, ಸೆಂಟ್ರಲ್ ಏನ್ ಬರುತ್ತೆ ಇದು ನಮಗೆ MS ಗ್ರಿಲ್ ಬರುತ್ತೆ, ಜೊತೆಗೆ ಬಾರ್ಡರ್ ಗಳಿಗೆ ಗ್ರಾನೈಟ್ ಕೂಡ ನಮಗೆ ಯೂಸ್ ಮಾಡಿದ್ದಾರೆ. ಈಸಿ ಮೇಂಟೆನೆನ್ಸ್ ಅಂತಾನೆ ಹೇಳ್ಬೋದು, ಎಲಿವೇಶನ್ ಅಲ್ಲಿ ಅದ್ಭುತ ಅಂತಾನೆ ಹೇಳ್ಬೋದು. ಈ ಸ್ಟ್ರಕ್ಚರ್ ವಾಲ್ ಏನ್ ಬರ್ತೀವಿ, ವಾಲ್ ಫುಲ್ ನಮಗೆ ಗ್ರಾನೈಟ್ ನ ಯೂಸ್ ಮಾಡಿದ್ದಾರೆ. ಮೇಲ್ಗಡೆ WPC ವರ್ಕ್ ವಿತ್ LED ಲೈಟ್, ರೈಟ್ ಸೈಡ್ ಅಲ್ಲಿ ಟೈಲ್ಸ್, ಈ ಪೋರ್ಷನ್ ಅಲ್ಲಿ ಗ್ರಾನೈಟ್, ಸ್ಟೇರ್ ಕೇಸ್ ಗೆ ಲಪಾತ್ರ ಯೂಸ್ ಮಾಡಿದ್ದಾರೆ, ಸೆಂಟ್ರಲ್ ಅಲ್ಲಿ ಬಾರ್ಡರ್ ಕೂಡ ಕೊಟ್ಟಿರುವಂತದ್ದು. 45 mm ಲಪಾತ್ರ ಗ್ರಾನೈಟ್ ನ ಯೂಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಕಾರಿಡಾರ್ ಬರುತ್ತೆ. ಆರಾಮಾಗಿ ಈ ಪೋರ್ಷನ್ ಫುಲ್ ನಾವು ಗಿಡಗಳನ್ನ ಅಂದ್ರೆ ತುಳಸಿ ಪಾಟ್ಗಳನ್ನ ಇಟ್ಕೊಂಡ್ರು ಕೂಡ ಈ ಪೋರ್ಷನ್ ಆರಾಮಾಗಿ ಓಡಾಡಬಹುದು, ಅಷ್ಟು ಜಾಗ ಈ ಕಾರಿಡಾರ್ ಅಲ್ಲಿದೆ. ಇದು ಬಂದು ಹಾಲು, ಎಲಿವೇಶನ್ ವೈಸ್ ಅಲ್ಲಿ ನೋಡಬಹುದು
ಮತ್ತೆ ಸೇಫ್ಟಿ ವೈಸ್ ಅಲ್ಲಿ ಕೂಡ ನಮಗೆ ಟಫ್ ಆನ್ ಗ್ಲಾಸ್ ಮತ್ತೆ ಎಸ್ ಎಸ್ ವರ್ಕು ಕೂಡ ನಮಗೆ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಏನಂದ್ರೆ ಈ ಫುಲ್ ನಮಗೆ ಗ್ರಾನೈಟ್ ಅಲ್ಲಿ ನಮಗೆ ಕವರ್ ಮಾಡಿರುವಂತದ್ದು, ಟೀ ಕೋಡ್ ನ ಯೂಸ್ ಮಾಡಿದ್ದಾರೆ. ಈ ಮನೆ ಬಂದ್ಬಿಟ್ಟು ನಮಗೆ ಈಸ್ಟ್ ಫೇಸಿಂಗ್ ಪ್ರಾಪರ್ಟಿ ಮತ್ತೆ ಈಸ್ಟ್ ಫೇಸಿಂಗ್ ಮೈನ್ ಡೋರ್ ಇರುವಂತದ್ದು. ವಾಸ್ಕಲ್ ಸೈಜ್ ನೋಡ್ಬೋದು ನಮಗೆ 4x9 ದೊಡ್ಡ ವಾಸ್ಕಲ್ ನ ಯೂಸ್ ಮಾಡಿದ್ದಾರೆ ಟೀ ಕೋಡ್ ಡೋರ್. ವೀಕ್ಷಕರೇ, ಈಗ ಮನೆ ಒಳಗಡೆ ಎಂಟ್ರಿ ಆದ್ರೆ ನಮ್ಮನ್ನ ವೆಲ್ಕಮ್ ಮಾಡ್ಕೊಳ್ಳದೆ ಲಿಂತಿ ಆಗಿರುವಂತಹ ಲಿವಿಂಗ್ ರೂಮು ಹಾಲು ಒಳ್ಳೆ ಸ್ಪೇಷಿಯಸ್ ಆಗಿ ನಮಗೆ ವರ್ಕ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಈ ಗ್ರಾನೈಟ್ ಯೂಸ್ ಏನು ಮಾಡಿದ್ದಾರೆ ಫ್ಲೋರಿಂಗ್ಗೆ, ಸೆಂಟ್ರಲ್ಲಲ್ಲಿ ನಮಗೆ ಸೈಡಲ್ಲಿ ಬಾರ್ಡರ್ಗಳು ಕೂಡ ನಮಗೆ ಗ್ರಾನೈಟಲ್ಲೇ ಸ್ಟ್ರಕ್ಚರ್ ಕೂಡ ನಮಗೆ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಮೇಲ್ಗಡೆ ಪಿ ಒ ಪಿಲಿ ಇರುವಂತಹ ಲೈಟು ಕೆಳಗಡೆ ಗ್ರಾನೈಟಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಅಷ್ಟು ಸ್ಮೂತ್ ಫಿನಿಷಿಂಗ್ ಇರುವಂತಹ ಗ್ರಾನೈಟ್ನ ಯೂಸ್ ಮಾಡಿದ್ದಾರೆ. ಪಿ ಒ ಪಿ ವರ್ಕು ಅಷ್ಟೇ ಅದ್ಭುತವಾಗಿ ವರ್ಕ್ನ ಕಂಪ್ಲೀಟ್ ಆಗಿದೆ ವಿತ್ ವಾರ್ಮ್ ಲೈಟ್ ಜೊತೆಗೆ. ಇನ್ ಕೇಸ್ ಏನಾದರೂ ನೀವು ಪೈಂಟಿಂಗಲ್ಲಿ ಏನಾದರೂ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಎಂಟ್ರೆನ್ಸಲ್ಲಿ ನಮಗೆ ಟಿವಿ ಕ್ಯಾಬಿನೆಟು, ಈ ಟಿವಿ ಕ್ಯಾಬಿನೆಟ್ ಕೆಳಗಡೆ ನಮಗೆ 3 ಡ್ರಾಯರ್ ಬಾಕ್ಸ್ಗಳ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿರುವಂಥದ್ದು. ಪ್ರತಿಯೊಂದು ಕೇಬಲ್ ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗೋಗಿದೆ. ಮೇಲ್ಗಡೆ ಏನಾದರೂ ಐಟಮ್ಸ್ಗಳನ್ನ ಅಂದರೆ ಡೆಕೋರೇಷನ್ ಐಟಮ್ಸ್ಗಳನ್ನ ಇಟ್ಕೊಳ್ಳೋದು ಕೂಡ ಇಂಟೀರಿಯರ್ ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗಿದೆ. ಈ ಫುಲ್ಲು ನಮಗೆ ಇಂಟೀರಿಯರ್ ಮಾಡಿರೋದ್ರಿಂದ ಪೈಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದರ ಪಕ್ಕದಲ್ಲಿ ನಮಗೆ ಒಂದು ಹ್ಯಾಂಡ್ ವಾಶಿಗೆ ಪ್ರಾವಿಷನ್ ಕೂಡ ಮಾಡಿರುವಂಥದ್ದು. ಇದರ ಪಕ್ಕದಲ್ಲಿ ಪೂಜಾ ಮನೆ, ಆರಾಮಾಗಿ ಒಬ್ರು ಕುತ್ಕೊಂಡು ಪೂಜೆ ಮಾಡೋಷ್ಟು ಜಾಗ ಈ ಪೂಜಾ ಮನೆಯಲ್ಲಿ ಬಿಲ್ಡ್ ಮಾಡಿದ್ದಾರೆ. ವುಡ್ ವಿಷಯದಲ್ಲಿ ಟೀ ಕುಡ್ನ ಯೂಸ್ ಮಾಡಿರುವಂಥದ್ದು. ಡೋರ್ಗಳು ಕೂಡ ನಮಗೆ ಟೀ ಕುಡ್ಡೆ ಬರುತ್ತೆ ವಿತ್ ಸೆಂಟ್ರಲ್ಲಿ ಚಿಕ್ಕದಾಗಿರುವಂತಹ ಒಂದು ಗ್ಲಾಸ್ ಕೂಡ ಹಾಕೊಟ್ಟಿದ್ರೆ ಇನ್ನೆಲ್ಲ ಫ್ರೇಮ್ ಎಲ್ಲ ಬಂದ್ಬಿಟ್ಟು ನಮಗೆ ಟೀ ಕುಡ್ ಬರುತ್ತೆ. ಚಿಕ್ಕದಾಗಿರುವಂತಹ ಒಂದು ಪಿ ಒ ಪಿ ವರ್ಕು ಕೂಡ ನಮಗೆ ಮಾಡಿರುವಂಥದ್ದು. ವಾಲ್ಗಳಿಗೆ 2x4 ಮೆಟ್ರೋಫೆಟೇಲ್ಸ್, ಬಾರ್ಡರ್ಲ್ಲಿ ಗೋಲ್ಡನ್ ಮೆಟಲ್ ಕೂಡ ನಮಗೆ ಯೂಸ್ ಮಾಡಿದ್ದಾರೆ. ಇಂಟೀರಿಯರ್ ವರ್ಕ್ ಆಗಿದೆ, ಮೇಲ್ಗಡೆ ನಮಗೆ ಗ್ರಾನೈಟ್ ನ ಹಾಕೊಡ್ತಾರೆ. ಒಬ್ರು ಕುತ್ಕೊಂಡು ಪೂಜೆ ಮಾಡುವಷ್ಟು ಜಾಗ ಈ ಪೂಜಾ ಮನೆಯಲ್ಲಿ ಬಿಲ್ಡ್ ಮಾಡಿದ್ದಾರೆ. ಈ ಟಿವಿ ಕ್ಯಾಬಿನೆಟ್ ಏನಿದೆ, ಟಿವಿ ಕ್ಯಾಬಿನೆಟ್ ಬ್ಯಾಕ್ ಸೈಡ್ ನಮಗೆ ಕಾಮನ್ ಬಾತ್ರೂಮ್ ಮಾಡಿದ್ದಾರೆ. ಈ ಪೋರ್ಷನ್ ಅಲ್ಲಿ ನಮಗೊಂದು ಹ್ಯಾಂಡ್ ವಾಶ್ಗೆ ಪ್ರಾವಿಷನ್ ಮಾಡಿದ್ದಾರೆ ವಿತ್ ನಮಗೆ ಮಿರರ್ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೊಂದು ಹ್ಯಾಂಡ್ ಬೌಲ್ ಒಂದು ಬರುತ್ತೆ, ಕೆಳಗಡೆ ಐಟಮ್ಸ್ ಗಳನ್ನ ಇಟ್ಕೊಳಕ್ಕೆ ಸ್ಟೋರೇಜ್ ಸ್ಪೇಸ್ ಕೂಡ ಕೊಟ್ಟಿರುವಂಥದ್ದು. ಇದು ಬಂದು ನಮಗೆ ಕಾಮನ್ ಬಾತ್ರೂಮ್. ವೆಟ್ರೋಫೆಟೇಲ್ಸು ವಾಲ್ಗಳಿಗೆ, ಆಂಟಿಸ್ಕೈಡ್ ವೆಟ್ರೋಫೆಟೇಲ್ಸು ಫ್ಲೋರಿಂಗ್ಗೆ, ವಾಲ್ ಮೌಂಟೆಡ್ ಕಮೋಡ್ ಬರುತ್ತೆ. ನಾವು ಸ್ನಾನ ಕೂಡ ಮಾಡ್ಕೊಬೋದು ಮತ್ತು ಟಾಯ್ಲೆಟ್ ಪರ್ಪಸ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಅಷ್ಟು ಸ್ಪೇಷಿಯಸ್ ಆಗಿ ಈ ಕಾಮನ್ ಬಾತ್ರೂಮ್ನ ಬಿಲ್ಡ್ ಮಾಡಿದ್ದಾರೆ. ವುಡ್ ಬಂದ್ಬಿಟ್ಟು ನಮಗೆ ಟೀ ಕುಡ್ ಬರುತ್ತೆ, ಡೋರ್ ಬಂದ್ಬಿಟ್ಟು ನಮಗೆ ವಾಟರ್ ಪ್ರೂಫ್ ಡೋರ್ ಬರುತ್ತೆ ಬಾತ್ರೂಮ್ಗಳಿಗೆ ಮಾತ್ರ. ಇದು ಬಂದ್ಬಿಟ್ಟು ಹಾಲ್ ಸ್ಟ್ರಕ್ಚರ್. ಇಷ್ಟು ಕ್ಲೀನಾಗಿ ಸೋಫಾಗಳನ್ನ ಹಾಕೋಬೋದು, ಇಲ್ಲಾಂದ್ರೆ ಆ ಪೋರ್ಷನಲ್ಲಿ ಕೂಡ ನಾವು ಸೋಫಾಗಳನ್ನ ಹಾಕೋಬೋದು. ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಈ ದೇವ್ರ ಮನೆ ಪಕ್ಕದಲ್ಲಿ ಒಂದು ರೂಮ್ ಮಾಡಿದ್ದಾರೆ ನೋಡಿ. ಇದು ಆಕ್ಚುಲಿ ಅವ್ರಿಗೆ ಹೇಳಿದ್ದೆ ಡೈನಿಂಗ್ ಮಾಡ್ಬೋದು ಅಂದರೆ, ಬಟ್ ಅವ್ರೇನು ಅಂದರೆ ಇನ್ ಕೇಸ್ ಯಾರಾದರೂ ವಯಸ್ಸಾಗಿರೋರು ಏನಾದರೂ ಮೆಟ್ಲು ಹತ್ತಕ್ಕಾಗಲ್ಲ ಅನ್ನೋರು ಈ ರೂಮ್ನ ಯುಟಿಲೈಸ್ ಮಾಡ್ಕೊಬೋದು ಅನ್ನೋ ಪರ್ಪಸ್ಗೆ ಇದನ್ನು ಮಾಡಿರೋಂಥದ್ದು. ಅಂದರೆ ಎಕ್ಸ್ಪೆಷಲಿ ದೊಡ್ಡವ್ರಿಗೋಸ್ಕರ ಮಾಡಿರೋಂಥನೇ ಈ ರೂಮ್ ಇದು. ಆರಾಮಾಗಿ ಒಂದು ಕಿಂಗ್ ಸೈಜ್ ಕಾಟ್ ಕೂಡ ಇರಿಸೋಷ್ಟು ಜಾಗ ಈ ರೂಮಲ್ಲಿ ಬಿಲ್ಡ್ ಮಾಡಿದ್ದಾರೆ. ವಾರ್ಡ್ರೋಬ್ ಕೂಡ ನಮಗೆ ಕಂಪ್ಲೀಟ್ ಆಗೋಗಿದೆ ವಿತ್ ಪಿ ಒ ಪಿ ವರ್ಕು ಕೂಡ ನಮಗೆ ಮಾಡಿದ್ದಾರೆ. ವೆಂಟಿಲೇಷನ್ ಪರ್ಪಸಲ್ಲಿ ನಮಗೆ ಆ ವಿಂಡೋ ಕೊಟ್ಟಿದ್ದಾರೆ, ವಿಂಡೋ ಕೂಡ ನಮಗೆ ಟೀ ಕುಡ್ ಬರುತ್ತೆ. ಒಂದು ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ದೊಡ್ಡವ್ರು ಏನಾದ್ರೂ ಇದ್ರೆ ಈ ರೂಮ್ನ ಯೂಸ್ ಮಾಡ್ಕೊಬೋದು. ಇನ್ನು ಮಾಮೂಲಿ ವಾಶ್ರೂಮ್ ಅಲ್ಲಿ ಇರುತ್ತೆ, ಕಿಚನ್ ಇಲ್ಲಿರುತ್ತೆ, ಆರಾಮಾಗಿ ಇಲ್ಲಿ ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡೋ ಅನ್ನೋ ಪರ್ಪಸ್ಗೆ ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ನಮಗೆ ಈ ರೂಮ್ನ ಬಿಲ್ಡ್ ಮಾಡಿರುವಂಥದ್ದು. ಸ್ಟೇರ್ಕೇಸ್ ಬಂದ್ಬಿಟ್ಟು ನಮಗೆ ಸೆಕೆಂಡ್ ಫ್ಲೋರ್ ತರ್ಡ್ ಫ್ಲೋರ್ಗೆ ಕರ್ಕೊಂಡು ಹೋಗುತ್ತೆ. ಇದ್ರ ಪಕ್ಕದಲ್ಲಿ ಎಕ್ಸಾಕ್ಟ್ ಅಗ್ನಿ ಮೂಲೆಯಲ್ಲಿ ಬರುವಂತಹ ಅಡುಗೆ ಮನೆ ಇದು. ಎಕ್ಸಾಕ್ಟ್ ಅಗ್ನಿ ಮೂಲೆ ಬರುವಂಥದ್ದು, ಎಕ್ಸಾಕ್ಟ್ ದೇವ್ರ ಮೂಲೆಯಲ್ಲಿ ನಮಗೆ ಮೈನ್ ಡೋರ್ ಇದೆ, ಅಗ್ನಿ ಮೂಲೆಯಲ್ಲಿ ನಮಗೆ ಕಿಚನ್ ಇರುವಂಥದ್ದು. ಇಲ್ಲಿ ಗ್ರಾನೈಟ್ ಏನು ಯೂಸ್ ಮಾಡಿದ್ದಾರೆ, ಇದು ಗ್ರಾನೈಟ್ ಅಂತಕ್ಕಂಥ ಕ್ವಾಡ್ಸ್ ಬರುತ್ತೆ ನಮಗೆ, 40mm ಕ್ವಾಡ್ಸ್ನ ಯೂಸ್ ಮಾಡಿದ್ದಾರೆ. ಆಲ್ರೆಡಿ ಸಿಂಕ್ಗೆ ಪ್ರಾವಿಷನ್ ಕೂಡ ನಮಗೆ ಮಾಡಿರುವಂಥದ್ದು. ಟೈಲ್ಸ್ ನೋಡ್ಬೋದು, ಒಳ್ಳೆ ನಮಗೆ ಗ್ರಾನೈಟ್ ಥರ ಯೂಸ್ ಮಾಡಿರೋದಾರೆ ಅಂತ ಅನ್ಕೊಬೋದು. ಇದು ನಮಗೆ ಟೈಲ್ಸಲ್ಲಿ ಬಂದಿರುವಂಥ ಸ್ಟ್ರಕ್ಚರ್ ಗ್ರೇನ್ಸ್ಗಳದಲ್ಲ, ಟೈಲ್ಸ್ನ ಯೂಸ್ ಮಾಡಿದ್ದಾರೆ, ಈಸಿ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಪೋರ್ಷನ್ ಫುಲ್ ನಮಗೆ ಇಂಟೀರಿಯರ್ ವರ್ಕ್ನ ಕಂಪ್ಲೀಟ್ ಆಗಿದೆ. ಐಟಮ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ, ಗ್ರಾಸರಿ ಡಬ್ಬಗಳನ್ನ ಇಟ್ಕೊಳ್ಳೋದಕ್ಕೆ ಈ ಪೋರ್ಷನಲ್ಲಿ ವರ್ಕ್ನ ಮಾಡಿರುವಂಥದ್ದು. ಇಲ್ಲೆಲ್ಲ ನೋಡಿ ಹೈಡ್ರೋಲಿಕ್ಗಳನ್ನ ಯೂಸ್ ಮಾಡಿದ್ದಾರೆ, ಸಾಫ್ಟ್ ಕ್ಲೋಸಿಂಗ್. ಈ ಪೋರ್ಷನ್ ನೋಡಿ ಎಲ್ಲ ಸಾಫ್ಟ್ ಕ್ಲೋಸಿಂಗ್ನ ಯೂಸ್ ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ಬ್ಯಾಸ್ಕೆಟ್ ವಿಷಯಕ್ಕೆ ಬಂದರೆ ಈ ಪೋರ್ಷನಲ್ಲಿ ಎಸ್ ಎಸ್ ಬ್ಯಾಸ್ಕೆಟು, ಇಲ್ಲೆಲ್ಲ ನಮಗೆ ಕಟ್ಲನ್ನ ಯೂಸ್ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ನಮಗೆ ಸಾಫ್ಟ್ ಕ್ಲೋಸಿಂಗ್ನ ಯೂಸ್ ಮಾಡಿರೋವಂಥದ್ದು, ಫುಲ್ಲು ಸ್ಟೋರೇಜ್ ಪರ್ಪಸ್ಗೆ ಯೂಸ್ ಮಾಡಿದ್ದಾರೆ. ಈ ಸ್ಟೇರ್ ಕೇಸ್ ಕೆಳಗಡೆ ಇದೆ ನೋಡಿ, ಇಷ್ಟು ಪೀಸ್ ಏನಿದೆ, ಇಷ್ಟು ಮೆಷರ್ಮೆಂಟಲ್ಲಿ ನಮಗೆ ಫ್ರಿಡ್ಜ್ ಕೂತ್ಕೊಳ್ಳೋಷ್ಟು ಜಾಗನೇ ಕರೆಕ್ಟಾಗಿ ಇಂಟೀರಿಯರಲ್ಲಿ ಡಿಸೈನ್ ಮಾಡಿರೋದು. ಫ್ರಿಡ್ಜು ಈ ಪೋರ್ಷನಲ್ಲಿ ಇಲ್ಲಿ ಬರುತ್ತೆ,
ಸ್ವಿಚ್ ಬಾಕ್ಸ್ ಇದೆಯಲ್ಲ, ಈ ಸ್ವಿಚ್ ಬಾಕ್ಸ್ಗೆ ನಮಗೆ ಫ್ರಿಡ್ಜ್ ಕೂತ್ಕೊಳ್ಳುತ್ತೆ. ಇಷ್ಟು ಜಾಗ ನಮಗೆ ಸಿಗುತ್ತೆ, ಎಲ್ಲೂ ನಮಗೆ ಕಂಜೆಸ್ಟ್ ಅನಿಸೋದಿಲ್ಲ. ಅಷ್ಟು ಸ್ಪೇಷಿಯಸ್ ಆಗಿ ನಮಗೆ ಕಿಚನ್ನ ತೊಗೊಂಡಿರುವಂಥದ್ದು. ನಾವು ಫ್ರಿಡ್ಜ್ ಯೂಸ್ ಮಾಡಿದ್ರೆ ಇಲ್ಲಿ ಪಾಯಿಂಟ್ ಆಫ್ ಫ್ರಿಡ್ಜ್ಗೆ ಹೋಗುತ್ತೆ, ಇಲ್ಲಿ ನಮಗೆ ಸ್ಟೋರೇಜ್ ಬರುತ್ತೆ ವಿತ್ ಯು ಪಿ ಎಸ್ ಪಾಯಿಂಟ್ ಕೂಡ ನಮಗೆ ಇಲ್ಲೇ ಪ್ರಾವಿಷನ್ ಕೂಡ ಮಾಡಿರುವಂಥದ್ದು. ಈ ಪೋರ್ಷನ್ ಫುಲ್ ನಮಗೆ ಇಲ್ಲಿ ಆರ್ಚ್ ಥರ ಬರುತ್ತೆ ನೋಡಿ, ಐಟಮ್ಸ್ಗಳನ್ನ ಇಟ್ಕೊಳ್ಳೋದು ಫುಲ್ ನಮಗೆ ಇಂಟೀರಿಯರ್ ಥರನೇ ಮಾಡಿರೋವಂಥದ್ದು. ಈ ಪೋರ್ಷನ್ ಫುಲ್ಲು ಬುಕ್ಸ್ ಆಗಲಿ, ಕ್ಯಾಲೆಂಡರ್ಗಳಾಗಲಿ, ಇಲ್ಲಾಂದರೆ ಮಕ್ಕಳು ತೆಗೆದಿರೋ ಪ್ರೈಸ್ಗಳಾಗಲಿ, ಅಂಥದ್ದೇನಾದ್ರು ಶೋ ಐಟಮ್ಸ್ಗಳನ್ನ ಕೂಡ ನಾವು ಇಲ್ಲಿ ಮೌಂಟ್ ಮಾಡ್ಕೊಬೋದು. ಪಿಂಗಾಣಿ ಐಟಮ್ಸ್ಗಳನ್ನ ಇಲ್ಲಿ ಇಟ್ಕೊಂಡ್ರೆ ಒಳ್ಳೆ ಡೆಕೋರೇಷನ್ ವ್ಯೂ ಕೂಡ ನಮಗೆ ಕಾಣಿಸುವಂಥದ್ದು. ಕಿಚನ್ನು ಕೂಡ ನಮಗೆ ಸ್ಪೇಷಿಯಸ್ ಆಗೇ ಇದೆ. ಫ್ರಿಡ್ಜು, ಈ ವುಡ್ ಏನಿದೆ ಇಂಟೀರಿಯರ್ ಇದೆ, ಇದು ಬ್ಯಾಕ್ ಸೈಡ್ಗೆ ಹೋದ್ರೂ ಕೂಡ ನಮಗೆ ಇಷ್ಟು ಜಾಗ ಫುಲ್ಲು ಸಿಗುತ್ತೆ. ಬಟ್ ಓಕೆ, ಚೆನ್ನಾಗಿದೆ, ಒಳ್ಳೆ ಸ್ಪೇಷಿಯಸ್ ಆಗಿ ನಮಗೆ ಬಿಲ್ಡ್ ಮಾಡಿದ್ದಾರೆ. ಒಳ್ಳೆ ಗ್ರೇನ್ಸ್ ಇರುವಂತಹ ಇಂಟೀರಿಯಲ್ನ ಮತ್ತು ಲ್ಯಾಮಿನೇಟ್ ಶೀಟ್ನ ಯೂಸ್ ಮಾಡಿದ್ದಾರೆ. ಒಳ್ಳೆ ಇದಕ್ಕೂ ಕೂಡ ಗ್ರೇನ್ಸ್ಗಳಿದೆ, ಈ ಟೈಲ್ಸ್ ಯೂಸ್ ಮಾಡಿರೋದು ಕೂಡ ನಮಗೆ ಗ್ರೇನ್ಸ್ಗಳಿರುವಂಥದ್ದು. ಇನ್ನು ಮಾಮೂಲಿ ಇಲ್ಲಿ ಚಿಮ್ಮಿ ಬರುತ್ತೆ, ಒಳಗಡೆ ನಮಗೆ ಓಪನ್ ಬಿಟ್ಟಿರುವಂಥದ್ದು ಚಿಮ್ಮಿಗೆ ಪಾಯಿಂಟು. ಅಕ್ವಾಗಾರ್ಡ್ಗೆಲ್ಲ ಈ ಪೋರ್ಷನ್ನಲ್ಲಿ ಪ್ರಾವಿಷನ್ನ ಮಾಡಿರುವಂಥದ್ದು. ಗ್ರಾಸರಿಗೆ ಮಾಮೂಲಿ ಇಟ್ಕೊಳ್ಳೋಕ್ಕೆ ಈ ಪೋರ್ಷನ್ನಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಸ್ಪೇಷಿಯಸ್ ಆಗಿ ನಮಗೆ ಬಿಲ್ಡ್ ಮಾಡಿದ್ದಾರೆ. ಒಳ್ಳೆ ಇಂಟೀರಿಯರ್ ಡಿಸೈನಲ್ಲಿ ಈ ಈಸ್ಟ್ ಫೇಸಿಂಗ್ ಮನೇನ ಪ್ರಿಪೇರ್ ಮಾಡಿರೋವಂಥದ್ದು ಸಖತ್ತಾಗಿ ಬಂದಿದೆ ಅಂತ ಹೇಳ್ಬೋದು. ಒಂದ್ಸತಿ ಲೈಕ್ ಮಾಡಿದ್ರೆ, ಒಂದ್ಸತಿ ಬಂದು ವಿಸಿಟ್ ಮಾಡಿದ್ರೆ 100% ಲೈಕ್ ಮಾಡ್ತೀರಾ. ಅದ್ರ ಜೊತೆಗೆ ಇನ್ನೊಂದೇನು ಅಂದರೆ ವೀಕ್ಷಕರೇ, ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ನೋಡಿ ಟಫ್ ಆನ್ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಇದು ಗ್ಲಾಸ್, ಇದು SS ವರ್ಕು. ತುಂಬ ಜನ SS ಅಲ್ಲಿ ಹಾಕ್ಬಿಟ್ಟಿರ್ತಾರೆ, ಬಟ್ ಇವ್ರದ್ದು ಟಾಪ್ ಟು ಬಾಟಮ್ವರೆಗೂ, ಅಂದರೆ ಫಸ್ಟ್ ಫ್ಲೋರಿಂದ ತರ್ಡ್ ಫ್ಲೋರ್ವರೆಗೂ ಕೂಡ ಟಫ್ ಆನ್ ಗ್ಲಾಸು ಮತ್ತು SS ವರ್ಕೇ ನಮಗೆ ಕಂಪ್ಲೀಟ್ ಆಗಿರುವಂಥದ್ದು. ಸ್ಟೇರ್ ಕೇಸ್ಗೆ ಸ್ಟೇರ್ ಕೇಸ್ ಅಷ್ಟೇ ಗ್ರಾನೈಟ್ನ ಯೂಸ್ ಮಾಡಿದ್ದಾರೆ. ಫುಲ್ಲು SS ವರ್ಕು ನಮಗೆ ಕಂಪ್ಲೀಟ್ ಆಗಿ ಹೋಗ್ತಿದೆ. ವೀಕ್ಷಕರೇ, ಈಗ ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಎಂಟ್ರಿ ಆಗಿದ ತಕ್ಷಣ ಈ ಸ್ಟ್ಯಾಂಡಿಂಗ್ ಸ್ಲ್ಯಾಬ್ ಏನಿದೆ, ಈ ಸ್ಟ್ಯಾಂಡಿಂಗ್ ಸ್ಲ್ಯಾಬ್ಗೆ ನಮಗೆ ಸ್ಟಡಿ ಯೂನಿಟ್ನ ಮಾಡಿದ್ದಾರೆ. ವಿತ್ POP ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗಿದೆ. ಇಲ್ಲೊಂದು ಚಿಕ್ಕದ ಒಂದು ರ್ಯಾಕ್ ಕೊಟ್ಟಿದ್ದಾರೆ ಅಂಥದ್ದು, ಬಟ್ ಅದು ಒಂದಡಿ ರ್ಯಾಕ್ ಮಾತ್ರ ಬರುತ್ತೆ. ಬುಕ್ಸ್ಗಳನ್ನೆಲ್ಲ ಇಲ್ಲಿ ಸ್ಟೋರೇಜ್ ಮಾಡ್ಕೊಬೋದು. ದೊಡ್ಡ ದೊಡ್ಡ ಬುಕ್ಸ್ಗಳಿಗೆ ಏನಾರು ಐಟಮ್ಸ್ಗಳನ್ನ ಬೇಕಾದ್ರೆ ಇಲ್ಲಿ ಡ್ರಾಯರ್ ಬಾಕ್ಸ್ ಪ್ರಾವಿಷನ್ ಮಾಡಿರುವಂಥದ್ದು. ಇಲ್ಲೂ ಕೂಡ ಅಷ್ಟೇ ಬಾಕ್ಸ್ ಪ್ರಾವಿಷನ್ ಮಾಡಿದ್ದಾರೆ ಐಟಮ್ಸ್ಗಳನ್ನ ಇಟ್ಕೊಳ್ಳೋಕೆ. ಈ ಪೋರ್ಷನ್ ಫುಲ್ ನಾವು ಸ್ಟಡಿ ಯೂನಿಟ್ ಆಗಿ ಕೂಡ ನಾವು ಯೂಸ್ ಮಾಡ್ಕೊಬೋದು. ಆ ಪರ್ಪಸ್ಗೆ ಕೂಡ ವರ್ಕು ಕೂಡ ನಮಗೆ ಮಾಡಿರುವಂಥದ್ದು. ಇನ್ನ ಇಲ್ಲಿ ನೋಡಿ, ಇದು ಎಕ್ಸಾಕ್ಟ್ ಕುಬೇರನ್ ಮೂಲೆಯಲ್ಲಿ ಬರುವಂತಹ ಆರ್ಡರ್ ಬರುತ್ತೆ, ಟೇಕ್ ಕೊಟ್ಟು ಯೂಸ್ ಮಾಡಿರುವಂಥದ್ದು. ಜೊತೆಗೆ ಈ ಮನೆಗೆ 3 ಮಾಸ್ಟರ್ ಬೆಡ್ರೂಮ್ಗಳು ಬರುತ್ತೆ. 3 ಮಾಸ್ಟರ್ ಬೆಡ್ರೂಮ್ಗಳಿಗೆ ಕೂಡ ವಿತ್ ಕಾರ್ಡ್ಗಳನ್ನ ಮಾಡ್ತಾರಂಥದ್ದು ವಿತ್ ಸ್ಟೋರೇಜ್. ಈಗ ನೋಡ್ಬೋದು ಸ್ಟ್ರಕ್ಚರ್ ಅಲ್ಲಿ ಹಾಫ್ ಸರ್ಕಲ್ ಬರುವಂಥದ್ದು ಬಾರ್ಡರ್ ಅಲ್ಲಿ. ಈ ಪೋರ್ಷನ್ ನಮಗೆ ಫುಲ್ ವುಡ್ ಪ್ಯಾನಲ್ ಮಾಡಿದ್ದಾರೆ. ಫುಲ್ಲು ನಮ್ಗೆ ಇಂಟೀರಿಯರ್ ಫುಲ್ಲು ಕಂಪ್ಲೀಟ್ ಆಗಿ ಹೋಗುತ್ತೆ. ಫುಲ್ ಫೈನಲ್ ಆಯಿತು ಅಂದರೆ, ಫೈನಲ್ ಆದರೆ ನಿಂತುಕೊಳ್ಳೋ ಜಾಗದಲ್ಲಿ ಈ ಮನೆ ಅಲ್ಲ, 100% ಸೇಲ್ ಆಗೋಗುತ್ತೆ. ಅಂಥ ಲೊಕೇಶನಲ್ಲೇ ಈ ಪ್ರಾಪರ್ಟಿನ ಮಾಡ್ತಾರಂಥದ್ದು. ಆಲ್ರೆಡಿ ಒಂದು ಕಿಂಗ್ ಸೈಜ್ ಕಾಟ್ ರೆಡಿ ಆಗ್ತಾ ಇದೆ, ಜೊತೆಗೆ ಓಡಾಡೋಕ್ಕೆ ತುಂಬಾ ಜಾಗ ಕೂಡ ನಮಗೆ ಮಾಡಿಕೊಟ್ಟಿದ್ದಾರೆ. ಈ ಪೋರ್ಷನಲ್ಲಿ ಒಂದು ಚಿಕ್ಕದಾಗಿ ಇಂಟೀರಿಯರ್ ವರ್ಕು ಕೂಡ ನಮಗೆ ಮಾಡಿಕೊಟ್ಟಿರುವಂಥದ್ದು. ವುಡ್ ಕೂಡ ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ವಿಂಡೋ ಮತ್ತು ಶಟರ್ಸ್ ಎಲ್ಲ ನಮಗೆ ಟೀಕ್ ವುಡ್ ಯೂಸ್ ಮಾಡಿರುವಂಥದ್ದು. ಈ ಪೋರ್ಷನಲ್ಲಿ 3 ಸ್ಲೈಡಿಂಗ್ ಡೋರ್ ಇದೆ, 1, 2, 3 ಮೂರು ಸ್ಲೈಡಿಂಗ್ ಡೋರ್ ಇರುವಂಥದ್ದು. ಮೇಲೆಗಳೆಲ್ಲ ಬಾಕ್ಸ್ಗಳು ಯೂಸ್ ಮಾಡಿದ್ದಾರೆ. ಇಲ್ಲಿ ಡ್ರೆಸ್ಸಿಂಗ್ಗೆ ಇಲ್ಲಿ ಗ್ಲಾಸ್ ಬರುತ್ತೆ. ಈ ಪೋರ್ಷನಲ್ಲಿ ಡ್ರೆಸ್ಸಿಂಗು, ಆ ಡ್ರೆಸ್ಸಿಂಗ್ ಪಕ್ಕದಲ್ಲಿ ನೋಡಿ ಚಿಕ್ಕದಾಗ ಜಾಗ ಬರುತ್ತಲ್ಲ, ಅಲ್ಲಿ ಕೂಡ ಯೂಸ್ ಮಾಡಿದ್ದಾರೆ ಒಂದು ಐಟಮ್ಸ್ನ ಇಟ್ಕೊಳ್ಳೋದಕ್ಕೂ ಕೂಡ. ಮಿರರ್ ಆಲ್ರೆಡಿ ಇದೆ, ಮಿರರ್ನ ಕ್ಲೋಸ್ ಮಾಡಿದ್ದಾರೆ. ಮಿರರ್ ಬ್ಯಾಕ್ಗ್ರೌಂಡ್ ಅಲ್ಲಿ ಕೂಡ ನಮಗೆ ಸ್ಟೋರೇಜ್ಗೆ ಸ್ಪೇಸ್ ಇದೆ ನೋಡಿ. ಬಟ್ ಏನಂದ್ರೆ ಎದ್ದ ತಕ್ಷಣ ಮಿರರ್ನ ನೋಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ಇವರು ಕ್ಲೋಸ್ ಮಾಡಿರುವಂಥದ್ದು ನೋಡಿ. ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಯೂಸ್ ಮಾಡಿದ್ದಾರೆ. ಒಂದು ಫುಲ್ಲು ಒಂದು ಯೂನಿಫಾರ್ಮ್ ಟೈಪ್ ಅಲ್ಲಿ ನಮಗೆ ಕಾಣಿಸುವಂತ ವರ್ಕ್ನ ಮಾಡಿದ್ದಾರೆ. ಅದ್ರ ಜೊತೆಗೆ TV ಕ್ಯಾಬಿನೆಟ್ ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗಿದೆ. ಸೆಮಿ TV ಕ್ಯಾಬಿನೆಟ್, ಓಕೆ, ನಾಟ್ ಬ್ಯಾಡ್. ಅದ್ರ ಜೊತೆಗೆ POP ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗಿರುವಂಥದ್ದು ಈ ಮಾಸ್ಟರ್ ಬೆಡ್ರೂಮ್ ಅಲ್ಲಿ. ಮೇನ್ ಏನು ಅಂದ್ರೆ ಅಟ್ಯಾಚ್ ಬಾತ್ರೂಮು ಒಳ್ಳೆ ಸ್ಪೇಷಿಯಸ್ ಆಗಿ ಬಂದಿದೆ ನೋಡಿ. ಇದು ವಾಲ್ ಮೌಂಟೆಡ್ ಬರುತ್ತೆ ಕಮೋಡು. ಇದು ಬಂದ್ಬಿಟ್ಟು ನಮಗೆ ವೆಟ್ ಪೋರ್ಷನ್ನು, ಇದು ಡ್ರೈ ಪೋರ್ಷನ್ನು. ಇಲ್ಲಿ ಬೈಫರ್ಕೇಶನ್ ಮಾಡ್ಕೊಬೋದು ಈ ಪೋರ್ಷನಲ್ಲಿ, ಇಲ್ಲಾಂದ್ರೆ ಈ ಪೋರ್ಷನಲ್ಲಿ ಗ್ಲಾಸ್ ಕೂಡ ಹಾಕೋಬೋದು. ಈ ಪೀಸ್ನ ಏನಿದೆ, 2 ಟೈಲ್ಸ್ ಏನಿದೆ ಹೈಟ್ ಮಾಡಿದ್ದಾರೆ. ಈ ಪೋರ್ಷನ್ ಡೋರ್ ಮಾಡಿದ್ದಾರೆ. ಡೋರ್ ಹೋಗೋದಕ್ಕೆ ಯಾವುದೇ ರೀತಿ ಡೋರ್ಗೆ ಡ್ಯಾಮೇಜ್ ಆಗ್ದಿರಾ ಇದನ್ನ ಹೈಟ್ ಮಾಡಿದ್ದಾರೆ. ಈ ಪೋರ್ಷನ್ ಮತ್ತೆ ಆ ಪೋರ್ಷನ್ ಡೋರ್ ಮಾಡಿದ್ರಿಂದ ಆ ನೀರು ಅಲ್ಲಿಗೆ ಹೋಗುತ್ತೆ, ಈ ನೀರು ಅಲ್ಲಿಗೆ ಹೋಗ್ಬಿಡುತ್ತೆ. ಈ ಪೋರ್ಷನ್ ಯಾವುದೇ ರೀತಿ ವೆಟ್ ಅಂದ್ರೆ ಒದ್ದೆ ಆಗೋದಿಲ್ಲ. ಈ ಪೋರ್ಷನ್ ಹ್ಯಾಂಡ್ ವಾಶ್ ಇಲ್ಲಿ ಬಂದ್ಬಿಡುತ್ತೆ. ನಾವು ಪಾರ್ಟಿಷನ್ ಬೇಕಾದ್ರೆ ಈ ಪೋರ್ಷನ್ ಪಾರ್ಟಿಷನ್ ಮಾಡ್ಕೊಬೋದು. ಈ ಪೋರ್ಷನ್ ಡ್ರೈ ಮತ್ತೆ ವೆಟ್ ಕೂಡ ನಾವು ಮಾಡ್ಕೊಬೋದು. 2x4 ವೆಟ್ರೋಫಿಟೆಲ್ಸ್ ವಿತ್ ಬಾರ್ಡರ್ ಕಟಿಂಗ್ ಕೂಡ ಕೊಟ್ಟಿರುವಂಥದ್ದು. ವಾಲ್ ಮೌಂಟೆಡ್ ಕಮೋಡು, ಜಾಗ್ವಾರ್ ಮತ್ತೆ ಇನ್ವೇರ್ ಐಟಮ್ಸ್ ಬರುತ್ತೆ. ಸ್ಪೇಷಿಯಸ್ ಆಗಿ ನಮಗೆ ಬಂದಿರುವಂತಹ ಈ ಅಟ್ಯಾಚ್ ಬಾತ್ರೂಮ್ ಸಖತ್ತಾಗಿ ದೊಡ್ಡದಾಗಿ ಬಂದಿದೆ.
ಮಾಸ್ಟರ್ ಬೆಡ್ರೂಮ್ ಅದ್ಭುತ ಅಂತಾನೆ ಹೇಳ್ಬೋದು. ಒಳ್ಳೆ ಮ್ಯಾಟ್ ಫಿನಿಶಿಂಗ್ ಇರುವಂತಹ ಲ್ಯಾಮಿನೇಟ್ ನ ಯೂಸ್ ಮಾಡಿದ್ದಾರೆ, ಚೆನ್ನಾಗಿದೆ. ವಿತ್ ಕಾಟ್ ಕೂಡ ರೆಡಿ ಇದೆ. ಇದ್ರ ಅಪೋಸಿಟ್ ಅಲ್ಲಿ ನಮ್ಗೆ ಚಿಲ್ಡ್ರನ್ಸ್ ಬೆಡ್ರೂಮ್ ಬರುತ್ತೆ. ಈ ಚಿಲ್ಡ್ರನ್ಸ್ ಬೆಡ್ರೂಮ್ ಅಲ್ಲೂ ಕೂಡ ನಮ್ಗೊಂದು ಕಿಂಗ್ ಸೈಜ್ ಕಾಟ್ ಕೂಡ ರೆಡಿ ಆಗ್ತಾ ಇದೆ. ಓಡಾಡೋದಕ್ಕೆ ತುಂಬಾನೇ ಜಾಗ ಕೂಡ ಇದೆ. ಬ್ಯೂಟಿಫುಲ್ ಪಿ ಓ ಪಿ ವರ್ಕ್ ಕೂಡ ನಮ್ಗೆ ಮಾಡಿದರೆ ವಿತ್ ವಾರ್ಮ್ ಲೈಟ್ ಜೊತೆಗೆ. ಬಟ್ ಇಲ್ಲಿ ನೋಡಿ, ಎರಡು ಸ್ಲೈಡಿಂಗ್ ಡೋರು ವಿತ್ ಸ್ಟೋರೇಜ್. ಇಲ್ಲಿ ನಮ್ಗೆ ಡ್ರೆಸ್ಸಿಂಗ್ ಚಿಕ್ಕದಾಗಿ ಬಾಕ್ಸ್ ತರ ಇತ್ತೇನೋ ಒಂದು ಐಟಮ್ಸ್ ಗಳನ್ನ ಇಟ್ಕೊಳ್ಳೋದಕ್ಕೆ ಜಾಗನ ವೇಸ್ಟ್ ಮಾಡಿದರೆ ಯೂಸ್ ನ ಮಾಡಿದ್ದಾರೆ ಈ ಪೋರ್ಷನ್ ಅಲ್ಲಿ. ಇನ್ ಮಾಮೂಲಿ ಗ್ಲಾಸ್ ಕೊಟ್ಟಿರುವಂತದ್ದು, ಬಟ್ ಈ ಗ್ಲಾಸ್ಗೆ ಅಲ್ಲಿ ಡೋರ್ ಕೊಟ್ಟಿದ್ರು, ಇಲ್ಲಿ ಡೋರ್ ಕೊಟ್ಟಿಲ್ಲ, ಜಸ್ಟ್ ಗ್ಲಾಸ್ ಅನ್ನು ಕೊಟ್ಟಿದ್ದಾರೆ. ಗ್ಲಾಸ್ ಹಿಂದೆಗಡೆ ಕೂಡ ಅಂದ್ರೆ ಡ್ರೆಸ್ಸಿಂಗ್ ರೂಮ್ ಹಿಂದೆಗಡೆ ಕೂಡ ಸ್ಟೋರೇಜ್ ಇದೆ ಐಟಮ್ಸ್ ಗಳನ್ನ ಇಟ್ಕೊಳ್ಳೋದಕ್ಕೆ. ಗ್ಲಾಸಿ ಫಿನಿಶಿಂಗ್ ಲ್ಯಾಮಿನೇಟ್ ನ ಯೂಸ್ ಮಾಡಿರುವಂತದ್ದು ಈ ಪೋರ್ಷನ್ ಅಲ್ಲಿ. ಎರಡು ಸ್ಲೈಡಿಂಗ್ ಡೋರ್ ಇರುವಂತಹ ವಾರ್ಡ್ರೋಬ್ ಇದು. ಗ್ಲಾಸಿ ಫಿನಿಶಿಂಗ್ ಅಲ್ಲಿ ಕಂಪ್ಲೀಟ್ ಆಗಿದೆ, ಚೆನ್ನಾಗಿದೆ ನೋಡಿ. ಈ ಪೋರ್ಷನ್ ಫುಲ್ಲು ವುಡ್ ಪ್ಯಾನಲ್ ನ ಮಾಡ್ತಾ ಇದಾರೆ ವಿತ್ ಕಾಟ್ ಜೊತೆಗೆ. ಇದೆಲ್ಲ ನಮ್ಗೆ ಡೆಕೋರೇಷನ್ ಅಲ್ಲೆಲ್ಲ ಅಂದ್ರೆ ಲ್ಯಾಮಿನೇಟ್ ವರ್ಕ್ ಎಲ್ಲ ಕಂಪ್ಲೀಟ್ ಆಯ್ತು ಅಂದ್ರೆ ಸೂಪರ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸಖತ್ತಾಗಿ ಬಂದ್ಬಿಡುತ್ತೆ ಔಟ್ಪುಟ್ ಮಾತ್ರ. ಈ ರೂಮ್ಗೆ ಅಡ್ವಾಂಟೇಜ್ ಏನು ಅಂದ್ರೆ ರೋಡ್ ಸೈಡ್ ಗೆ ಬರೋದ್ರಿಂದ ಅಟ್ಯಾಚ್ ಬಾತ್ರೂಮ್ ವಿತ್ ಬಾಲ್ಕನಿ ಪ್ರಾವಿಷನ್ ಕೊಟ್ಟಿರುವಂತದ್ದು. ಇಲ್ಲೂ ಕೂಡ ಅಷ್ಟನ್ನು ವೀಕ್ಷಕರೇ ಡ್ರೈವ್ ಮತ್ತೆ ವೆಟ್ ಕೂಡ ಮಾಡ್ಕೊಳ್ಳೋ ಸಾಧ್ಯತೆಗಳಿದೆ. ಒಳ್ಳೆ ಸ್ಪೇಷಿಯಸ್ ಆಗಿ ಬಂದಿರುವಂತದ್ದು. 2x4 ಮೆಟ್ರೋ ಫೆಟೆಲ್ಸ್, ಒಳಗಡೆ ಆಂಟಿಸ್ಕೇಟ್ ಮೆಟ್ರೋ ಫೆಟೆಲ್ಸ್ ಫ್ಲೋರಿಂಗ್ ಯೂಸ್ ಮಾಡಿದ್ರೆ ವಾಲ್ ಮೌಂಟೆಡ್ ಕಮೋಡು ಜಾಗ್ವಾರ್ ಮತ್ತೆ ಇಂಡಿವಿಜುವಲ್ ಐಟಮ್ಸ್ ಹಾಕೊಡ್ತಾರೆ ನಮ್ಗೆ. ಈ ಅಟ್ಯಾಚ್ ಬಾತ್ರೂಮ್ ಪಕ್ಕದಲ್ಲಿ ಬಾಲ್ಕನಿ. ಈ ಬಾಲ್ಕನಿಲಿ ಆರಾಮಾಗಿ ಒಂದು ಚೇರ್ ಹಾಕೊಂಡು ಕುತ್ಕೊಳ್ಳೋಷ್ಟು ಜಾಗ ಇದೆ. ಟೈಲ್ಸ್ ಯೂಸ್ ಮಾಡಿದ್ದಾರೆ. ಟಫನ್ ಗ್ಲಾಸ್ ಮತ್ತೆ ಎಸ್ ಎಸ್ ವರ್ಕು ಕೂಡ ನಮಗೆ ಕಂಪ್ಲೀಟ್ ಆಗೋಗಿದೆ, ಚೆನ್ನಾಗಿದೆ. ಫುಲ್ಲು ಮನೆಗಳಾಗಿದೆ, ಮುಂದೆಗಡೆನೆ ನೋಡ್ಬೋದು. 60 feet ರೋಡ್ ಕೂಡ ಇರುವಂಥದ್ದು, ಬಟ್ ಅಲ್ಲಿಗೆ ಕನೆಕ್ಟಿವಿಟಿ ಇಲ್ಲ. ಬಟ್ ಆ 60 feet ರೋಡ್ ಕೂಡ ಇದೆ. ಬಟ್ ಎಲ್ಲ ನಮಗೆ ಬಿಡಿಎ ಪ್ರಾಪರ್ಟಿಗಳಿವೆ. ಇದು ಚಿಲ್ಡ್ರನ್ಸ್ ಬೆಡ್ರೂಮ್. ಮೇಲ್ಗಡೆ ಇನ್ನೊಂದು ರೂಮ್ ಕೂಡ ಇದೆ. ಆ ರೂಮ್ ಅಲ್ಲೂ ಕೂಡ ನಮ್ಗೆ ಕಾಟ್ಗಳನ್ನ ವ್ಯವಸ್ಥೆ ಮಾಡ್ಕೊಡ್ತಾ ಇದಾರೆ. ಈ ಸ್ಟೇರ್ ಕೇಸ್ ಲೆಫ್ಟ್ ಸೈಡ್ ಅಲ್ಲಿ ಏನು ನೋಡಿ, ಫುಲ್ಲು ನಮ್ಗೆ ಗ್ಲಾಸ್ ಮತ್ತೆ ಎಸ್ ಎಸ್ ವರ್ಕ್ ಇಲ್ಲಿವರೆಗೂ ನಮ್ಗೆ ಕಂಪ್ಲೀಟ್ ಆಗುತ್ತೆ. ಹಾಲಿಂದ ಇಲ್ಲಿವರೆಗೂ ನಮ್ಗೆ ಟಫನ್ ಗ್ಲಾಸ್ ಮತ್ತೆ ಎಸ್ ಎಸ್ ವರ್ಕ್ ನಮ್ಗೆ ಕಂಪ್ಲೀಟ್ ಆಗಿರುವಂತದ್ದು. ಇದು ಬಂದು ನಮ್ಗೆ 3rd ಮಾಸ್ಟರ್ ಬೆಡ್ರೂಮ್. ಕೆಳಗಡೆ ನೋಡಿದ್ರಲ್ಲ ವೀಕ್ಷಕರೇ, ಸೇಮ್ ಮಾಸ್ಟರ್ ಬೆಡ್ರೂಮ್, ಸೇಮ್ ವಿಡ್ತು, ಸೇಮ್ ಕಾಟು. ಇಂಟೀರಿಯರ್ ವರ್ಕ್ ಕೂಡ ನಮ್ಗೆ ಸೇಮ್ ಮಾಡಿದ್ದಾರೆ. ಪಿ ಓ ಪಿ ವರ್ಕ್ ಇಲ್ಲಿ ಸ್ವಲ್ಪ ಡಿಸೈನ್ ನ ಚೇಂಜ್ ಮಾಡಿದ್ದಾರೆ. 3 ಮಾಸ್ಟರ್ ಬೆಡ್ರೂಮ್ಗಳಲ್ಲಿ 3 ಕಾಟ್ಗಳನ್ನ ಹಾಕೊಡ್ತಾರಂಥದ್ದು. ಇಲ್ಲೂ ಟಿವಿ ಕ್ಯಾಬಿನೆಟ್ ಪ್ರಾವಿಷನ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ಗೆ ಈ ಪೋರ್ಷನ್ ಅಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ 2 ಸ್ಲೈಡಿಂಗ್ ಡೋರ್ ಕೊಟ್ಟು ಇಲ್ಲೊಂದು ಡೋರ್ ಕೊಟ್ಟಿರುವಂಥದ್ದು. ಇಲ್ಲಿ ಡ್ರೆಸ್ಸಿಂಗ್ ಕೊಟ್ಟಿದ್ದಾರೆ. ಕೆಳಗಡೆ 3 ಸ್ಲೈಡಿಂಗ್ ಡೋರ್ ಗಳು ಪ್ರಾವಿಷನ್ ಮಾಡಿದ್ರು. ಆಮೇಲೆ ನೋಡಿ, ಇದು ದೊಡ್ಡದಾಗಿ ಬಂದಿರೋ ಬಾತ್ರೂಮ್ಗೆ ಸ್ಕೈಲೈಟ್ ಕೂಡ ಕೊಟ್ಬಿಟ್ಟಿದ್ದಾರೆ ನೋಡಿ. ಇವಾಗ ಏನು ವೆಂಟಿಲೇಷನ್ ನೋಡ್ತಾ ಇದ್ದೀರಾ, ಈ ವೆಂಟಿಲೇಷನ್ ನಮ್ಗೆ ಡೈರೆಕ್ಟ್ ಸ್ಕೈಲೈಟ್ ಇಂದ ಬರ್ತಾರ ವೆಂಟಿಲೇಷನ್. ಇದು ಆಂಟಿಸ್ಕೇಟ್ ಬೆಟ್ರೋ ಫೆಟೆಲ್ಸ್, 2x4 ಬೆಟ್ರೋ ಫೆಟೆಲ್ಸ್, ವಾಲ್ ಮೌಂಟೆಡ್. ಇಲ್ಲಿ ಜಾಗ್ವಾರ್ ಮತ್ತೆ ಇನ್ವೇರ್ ಐಟಮ್ಸ್ ಹಾಕೊಡ್ತಾರೆ. ಹ್ಯಾಂಡ್ ವಾಶ್ಗೂ ಕೂಡ ಇಲ್ಲೇ ಪ್ರಾವಿಷನ್ ಕೊಟ್ಟಿದ್ದಾರೆ. ಇಲ್ಲೊಂದು ಸ್ಕೈಲೈಟ್ಗೆ ಬೆಳಕು ಬರೋದಕ್ಕೆ, ವೆಂಟಿಲೇಷನ್ಗೆ ವಿಂಡೋ ಮತ್ತೆ ಎಕ್ಸಿಟ್ ಫ್ಯಾನ್ಗೂ ಕೂಡ ನಮಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲೂ ಒಂದು ಸ್ಕೈಲೈಟ್ ಪ್ರಾವಿಷನ್ ಕೊಟ್ಟಿರುವಂಥದ್ದು, ಚೆನ್ನಾಗಿದೆ. ಇದು ಸೇರಿ ನಮಗೆ 3 ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಮತ್ತೆ ವಿತ್ 3 ಕಾಟ್ಗಳು ಬರುತ್ತೆ ನೋಡಿ. ಈ ಬಾತ್ರೂಮ್ ಅಲ್ಲೂ ನಮಗೆ ಸ್ಕೈಲೈಟ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಕೂಡ ನಮಗೆ ಸ್ಕೈಲೈಟ್ ಕೊಟ್ಟಿದ್ದಾರೆ ನೋಡಿ. 2 ಸ್ಕೈಲೈಟ್ಗಳಿರುವಂತಹ ಮನೆ ಸೂಪರ್ ಆಗಿದೆ. ಈಗ ಸಿಟ್ಟಿಂಗ್ ಏರಿಯಾ, ಕರೆ ಪಟ್ವಲ್ಲು ನಮಗೆ 4 ಅಡಿಯನ್ನು ಬರುತ್ತೆ. ಟೈಲ್ಸ್ ಗಳನ್ನ ಯೂಸ್ ಮಾಡ್ಬಿಟ್ಟಿದ್ದಾರೆ, ಬಂಗ್ಲೂರ್ ಟೈಲ್ಸ್ ಹಾಕೊಟ್ಟಿದ್ದಾರೆ. ಇಲ್ಲೆಲ್ಲ ಉಗ್ಸ್ಕೊಳ್ಬೇಕು ಅಂದ್ರೆ ಉಗ್ಸ್ ಹಾಕೋಬಹುದು, ಉಗ್ಸಾಕಿಲ್ಲ ಗಾರ್ಡನ್ ಇರೋ ತರ ನಾವು ಕ್ರಿಯೇಟ್ ನ ಮಾಡ್ಕೊಬಹುದು. ಫ್ಲೋರಿಂಗ್ ಬಂದ್ಬಿಟ್ಟು ನಮ್ಗೆ ಗ್ರಾನೈಟ್ ನ ಯೂಸ್ ಮಾಡ್ಬಿಟ್ಟಿದ್ದಾರೆ ನೋಡಿ. ಗ್ರಾನೈಟ್ ನ ಯೂಸ್ ಮಾಡಿದ್ರಿಂದ ಸಾಯಂಕಾಲ 3:30 ಮೇಲೆ ಕುತ್ಕೊಂಡ್ರೆ ಒಳ್ಳೆ ಟೈಮ್ ಪಾಸ್ ಮಾಡೋ ಜಾಗ. ಸಿಟ್ಟಿಂಗ್ ಅಂತೂ ಏಳು ಮಾಡಿಸಿದ ಜಾಗ ಅಂತಾನೆ ಹೇಳ್ಬೋದು, ಚೆನ್ನಾಗಿದೆ. ಈ ಪೋರ್ಷನ್ ನೋಡಿಲ್ಲಲ್ಲ, ಈ ಪೋರ್ಷನ್ ಅಲ್ಲಿ ನೋಡಿ ಫುಲ್ಲು ಮನೆಗಳೇ ಕಾಣಿಸುತ್ತೆ. ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ 100% ರೆಸಿಡೆನ್ಸಿ ಏರಿಯಾದಲ್ಲಿ ಈ ಪ್ರಾಪರ್ಟಿ ಇರೋವಂಥದ್ದು. ಎಲ್ಲ ಎಲ್ಲ ನೋಡ್ಬೋದು, ಎಲ್ಲ ಡೂಪ್ಲೆಕ್ಸ್ ಹೌಸ್ಗಳೇ, ಎಲ್ಲ ನಮಗೆ ರೆಸಿಡೆನ್ಸಿ ಪ್ರಾಪರ್ಟಿ. ಯಾರು ಔಟರ್ ಸ್ಟೇರ್ಗೆ ಕಟ್ದಿರ ಇರುವಂತಹ ಮನೆಗಳು ಎಲ್ಲ ನಮಗೆ ಇಂಡಿಪೆಂಡೆಂಟ್ ಆಗಿರುವಂತಹ ಮನೆ ಪ್ರಾವಿಷನ್ ಇರೋ ಮಾಡಿ ಒಳ್ಳೆ ಲೊಕೇಶನ್ ಅಲ್ಲಿ ಇರುವಂತಹ ಪ್ರಾಪರ್ಟಿ. 100% ರೆಸಿಡೆನ್ಸಿ ಏರಿಯಾದಲ್ಲಿ ಇರುವಂತಹ ಪ್ರಾಪರ್ಟಿ. ಇದು ಬಂದ್ಬಿಟ್ಟು ಸಿಟ್ಟಿಂಗ್ ಏರಿಯಾ ಬರುತ್ತೆ ಈ ಪೋರ್ಷನ್ ಅಲ್ಲಿ ನೋಡಿ.
ವಾಷಿಂಗ್ ಮಿಷಿನ್ ಏರಿಯಾ ಅಲ್ಲಿ ಮುಂದೆಗಡೆ ಬರುತ್ತೆ. ಇಲ್ಲಿ ಗ್ರಾನೈಟ್ ಹಾಕಿದ್ರಲ್ಲ ಅಲ್ಲಿ ಬಂದ್ಬಿಟ್ಟು ನಮಗೆ ಮ್ಯಾನ್ಯಲ್ ಆಗಿ ಬಟ್ಟೆ ಒಗೆಯೋದಕ್ಕೆ ಪ್ರಾವಿಷನ್ ಮಾಡಿರುವಂತದ್ದು. ಮೇಲ್ಗಡೆ ವಾಷಿಂಗ್ ಮಿಷಿನ್ಗೆ ಸಂಬಂಧಪಟ್ಟಂತಹ ಐಟಮ್ಗಳನ್ನ ಇಟ್ಕೊಳ್ಳೋದಕ್ಕೆ ವಿತ್ ಸ್ಟೋರೇಜ್ ವಿತ್ ಇಂಟೀರಿಯರ್ ವರ್ಕ್ ಕಂಪ್ಲೀಟ್ ಆಗೋಗಿದೆ. ಮೂರು ಕಡೆಗೂ ಮೆಟ್ರೋಫಿಟೆಲ್ಸ್ ನ ಯೂಸ್ ಮಾಡಿದ್ದಾರೆ. ಮೇಂಟೆನೆನ್ಸ್ ಈಸಿ ಅಂತ ಹೇಳ್ಬೋದು. ನೋಡಿ ಇದೊಂಥರ ಬೈಫರ್ಕೇಶನ್ ಸಪ್ರೇಟ್ ಆಗಿ ಆಗೋಯ್ತು, ಇದು ಫುಲ್ ಸಿಟಿಂಗ್ ಏರಿಯಾ ತರ ಆಗೋಯ್ತು. ಇನ್ನು ಮಾಮೂಲಿ ಮೇಲ್ಗಡೆ ಫುಲ್ ಟೆರೆಸ್ಗೆ ಹೋಗೋದಕ್ಕೆ ಈ ಪೋರ್ಷನ್ ಅಲ್ಲಿ ಚಿಕ್ಕದಾಗಿರುವಂತಹ ಲ್ಯಾಡರ್ ವಿತ್ MS ಡೋರ್ ಕೂಡ ಕೊಟ್ಬಿಟ್ಟಿದ್ದಾರೆ. ಮಳೆ ನೀರು ಕೆಳಗಡೆ ಬರ್ದಿರ ಇರೋತರ ಬಂದವರು ಈ ಪೋರ್ಷನ್ ಫುಲ್ ನಮ್ಗೆ MS ಗ್ರಿಲ್ ವರ್ಕ್ ನ ಮಾಡ್ಕೊಂಡ್ಬಿಟ್ರೆ ಫುಲ್ ಕಂಪ್ಲೀಟ್ ಆಗಿ 100% ಸೆಕ್ಯೂರ್ ಅಂತಾನೆ ಹೇಳ್ಬಿಡ್ಬೋದು. ಫುಲ್ ಮನೆಗಳಿದೆ ಕಣ್ರಿ. ಈ ಪೋರ್ಷನ್ ಫುಲ್ ನಮ್ಗೆ 30-40 ಬೆಲ್ಟ್ ಬರುತ್ತೆ, ಅದಕ್ಕೆ ಅಲ್ಲೊಂದ್ ಮನೆಗಳು ಬರ್ತಾ ಇರೋದು. ಈ ಪೋರ್ಷನ್ ಫುಲ್ ನಮ್ಗೆ 20-30 ಬೆಲ್ಟ್ ಬರೋದ್ರಿಂದ ಫುಲ್ ಮನೆಗಳು ನಮ್ಗೆ ಕಂಪ್ಲೀಟ್ ಆಗಿರುವಂತದ್ದು. ಜೊತೆಗೆ ಅಡ್ವಾಂಟೇಜ್ ಏನು ಅಂದ್ರೆ ಮೂರು ಮೆಟ್ರೋ ಸ್ಟೇಷನ್ಗಳಿಗೆ ಹತ್ರದಲ್ಲೇ ಈ ಪ್ರಾಪರ್ಟಿ ಇದೆ. ಒಂದು ದೊಡ್ಡಕಲ್ಸಂದ್ರ ಮೆಟ್ರೋ ಸ್ಟೇಷನ್, ತಲಗಟ್ಪುರ ಮೆಟ್ರೋ ಸ್ಟೇಷನ್ ಮತ್ತೆ ವಾಜ್ರಳ್ಳಿ ಮೆಟ್ರೋ ಸ್ಟೇಷನ್. ದೊಡ್ಡಕಲ್ಸಂದ್ರ ವಾಜ್ರಳ್ಳಿ ಸೇಮ್ ಡಿಸ್ಟೆನ್ಸ್ ಬರುತ್ತೆ, ತಲಗಟ್ಪುರಗೆ ಇನ್ನೊಂದು 700 meters ಜಾಸ್ತಿ ಬರುತ್ತೆ. ಈಸ್ಟ್ ಫೇಸಿಂಗ್ ಪ್ರಾಪರ್ಟಿ, ಈಸ್ಟ್ ಫೇಸಿಂಗ್ ಡೋರ್ ಇರುವಂತಹ ಲಕ್ಸುರಿ ಆಗಿ ಬಂದಿರುವಂತಹ ಪ್ರಾಪರ್ಟಿ. 100% ರೆಸಿಡೆನ್ಸಿ ಏರಿಯಾ, 30 feet ಟಾರ್ ರೋಡ್ ಮತ್ತೆ ಕಾವೇರಿ ವಾಟರ್ ಪ್ರಾವಿಷನ್ ಇರುವಂತಹ ಏರಿಯಾದಲ್ಲಿ ಈ ಪ್ರಾಪರ್ಟಿನ ಕಟ್ತಾ ಇರುವಂತದ್ದು. BDA ಖಾತಾ ಬರುತ್ತೆ, BDA ಪ್ರಾಪರ್ಟಿ ಬರುತ್ತೆ ಇದು. ಜೊತೆಗೆ ಈ ಪ್ರಾಪರ್ಟಿ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಏನಾದ್ರು ಬೇಕು ಅಂದ್ರೆ ರೈಟ್ ಸೈಡ್ ಅಲ್ಲಿ ನನ್ನ VC ಪ್ರಾಪರ್ಟಿ ನಂಬರ್ ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ ಗೆ ಕಾಲ್ ಕೂಡ ಮಾಡಬಹುದು ಮತ್ತೆ ಟೆಕ್ಸ್ಟ್ ಆದ್ರೂ ಮಾಡಬಹುದು. ಜೊತೆಗೆ BDA ಸಂಬಂಧಿಸಿದಂತೆ ಮತ್ತೆ ಲೋನ್ ಗಳಿಗೆ ಸಂಬಂಧಿಸಿದಂತೆ ಯಾವುದೇ ಪೇಪರ್ ವರ್ಕ್ ಇದ್ರು ಕೂಡ VC ಪ್ರಾಪರ್ಟಿನ ಸಂಪರ್ಕಿಸಿ. ಇದುವರೆಗೂ ಯಾರೆಲ್ಲ ನಮ್ಮ VC ಪ್ರಾಪರ್ಟಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.